ವೆಲ್ಕಮ್ ಟು ಸಾಯಿ ಸ್ಟಡಿ ಸರ್ಕಲ್. ಇವತ್ತು ಫೋರ್ತ್ ಸೆಮಿಸ್ಟರ್ ಬಿಕಾಂ ಎನ್ಇಪಿ ಸಿಲೆಬಸ್ ನಮಗೆ ಕಾಸ್ಟಿಂಗ್ ಮೆಥಡ್ಸ್ ಅಂಡ್ ಟೆಕ್ನಿಕ್ಸ್ ಅಲ್ಲಿ ಒಂದು ವೆರಿ ವೆರಿ ಇಂಪಾರ್ಟೆಂಟ್ ಚಾಪ್ಟರ್ ವಿಚ್ ಕ್ಯಾರಿ 17 marks. ಒಂದು 5 marks ಬಂದು, ಒಂದು 12 marks ಬಂದು 17 marks ಬರುತ್ತೆ. ಹಾಗೆ 2 marks ಬಂದು ಒಟ್ಟು 19 marks ಬರೋ ಚಾನ್ಸಸ್ ಜಾಸ್ತಿ ಇದೆ. ಯಾವ್ದದು ಅಂದ್ರೆ ಪ್ರಾಸೆಸ್ ಕಾಸ್ಟಿಂಗ್ ಅಂತ ಹೇಳಿ. ಈ ಪ್ರಾಸೆಸ್ ಕಾಸ್ಟಿಂಗ್ ಅಲ್ಲಿ ನಮಗೆ 2023 NEP ಸಿಲೆಬಸ್ ಅಲ್ಲಿ ಒಂದು 5 marks ಕ್ವಶನ್ ಕೊಟ್ಟಿದ್ದಾರೆ. ಇದನ್ನ ಮಾಡೋದಕ್ಕೆ ಮುಂಚೆ ನಾನು ಪ್ರಾಸೆಸ್ ಕಾಸ್ಟಿಂಗ್ ಅಂದ್ರೆ ಏನು ಅಂತ ಹೇಳ್ಬಿಡ್ತೀನಿ. ಸಿ, ಪ್ರಾಸೆಸ್ ಕಾಸ್ಟಿಂಗ್ ಅಂದ್ರೆ ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ನೀವು ಒಂದು ಪ್ರಾಡಕ್ಟ್ ಅನ್ನು ಮ್ಯಾನುಫ್ಯಾಕ್ಚರ್ ಮಾಡಬೇಕಂದ್ರೆ ರಾ ಮೆಟೀರಿಯಲ್ ಅನ್ನ ಒಂದ್ ಹಾಕಿದ್ರೆ ಇಮಿಡಿಯೇಟ್ ಆಗಿ ಫಿನಿಶ್ ಗೂಡ್ಸ್ ಬರೋದಿಲ್ಲ. ಸೇ, ವೆನ್ ಯು ಇನ್ಸರ್ಟ್ ಎ ರಾ ಮೆಟೀರಿಯಲ್, ಯು ಡೋಂಟ್ ಗೆಟ್ finished goods immediately. So that raw material has to pass through distinctive processes, different processes. ಅನೇಕ ರೀತಿಯಾಗಿರ್ತಕ್ಕಂಥ ಹಂತ ಹಂತವಾಗಿ ಆ ರಾ ಮೆಟೀರಿಯಲ್ ಫಿನಿಶ್ಡ್ ಗೂಡ್ಸ್ ಆಗಿ ಕನ್ವರ್ಟ್ ಆಗಿ ಆಮೇಲೆ ಫಿನಿಶ್ಡ್ ಗೂಡ್ಸ್ ಬರುತ್ತೆ. ಇಲ್ಲಿ ಒಬ್ಬ ಮ್ಯಾನುಫ್ಯಾಕ್ಚರರು ಒಬ್ಬ ಮ್ಯಾನುಫ್ಯಾಕ್ಚರರು ಡಿಫ್ರೆಂಟ್ ಪ್ರಾಸೆಸ್ ಅಲ್ಲಿ ಬರಬೇಕಾದ್ರೆ ಅವ್ರಿಗೆ ಒಂದೊಂದು ಪ್ರಾಸೆಸ್ ಅಲ್ಲಿ ಎಷ್ಟೆಷ್ಟು ಆಗಿದೆ ಅಂತ ಗೊತ್ತಾಗಬೇಕು. ಈಗ ಫಾರ್ ಎಕ್ಸಾಂಪಲ್ ಟೆಕ್ಸ್ಟೈಲ್ ಇಂಡಸ್ಟ್ರಿ ತಗೊಳ್ಳಿ. ಈ ಟೆಕ್ಸ್ಟೈಲ್ ಇಂಡಸ್ಟ್ರಿನಲ್ಲಿ ಫಸ್ಟ್ ರಾ ಕಾಟನ್ ಬರುತ್ತೆ. ಆ ರಾ ಕಾಟನ್ ಅನ್ನ ಅವನು ಬಳಿಬೇಕು ಅಂದ್ರೆ ಆ ರಾ ಕಾಟನ್ ಮಾಡೋದಕ್ಕೆ ಒಂದು 4-5 ಪ್ರಾಸೆಸ್ ಇರುತ್ತೆ. ಅವನು ಆ ರಾ ಕಾಟನ್ ಅನ್ನ ಯಾರಿಗೆ, ಈ ಬಟ್ಟೆ ನೇಯೋರಿಗೆ, ವೀವರ್ಸ್ಗೆ ಸಪ್ಲೈ ಮಾಡ್ತಾನೆ. ವೀವರ್ಸ್ ಅದನ್ನ ತಗೊಂಬಂದು ಮತ್ತೆ ಅವನ್ ಪ್ರಾಸೆಸ್ ಮಾಡಬೇಕು. ಅದನ್ನ ಅವನು ಯಾವ್ಯಾವ ಕಲರ್ ಬೇಕು ಆ ಕಲರ್ ಅಲ್ಲಿ ಡಿಪ್ ಮಾಡಿ, ಹೌದಾ, ಅದನ್ನ ಡ್ರೈ ಮಾಡಿ, ಅದನ್ನ ಇನ್ನೊಂದು ಪ್ರಾಸೆಸ್ ಮಾಡಿ, ಆಮೇಲಿಂದ ಮಷೀನ್ ಕೊಟ್ಟು, ಮಷೀನ್ ಇಂದ ಬಂದು ಮ್ಯಾನುಫ್ಯಾಕ್ಚರ್ ಆಗಿ ಐರನಿಂಗ್ ಸೆಕ್ಷನ್ ಹೋಗಿ ಆಮೇಲೆ ಪ್ಯಾಕಿಂಗ್ ಸೆಕ್ಷನ್. ನೋಡಿ, ಅಂದ್ರೆ ಒಂದು ಪ್ರಾಡಕ್ಟ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡಬೇಕಾದ್ರೆ ಇಟ್ ಹ್ಯಾಸ್ ಟು ಗೋ ತ್ರೂ ಡಿಫ್ರೆಂಟ್ ಪ್ರಾಸೆಸಸ್. ಈಗ ರಾ ಕಾಟನ್ ಮ್ಯಾನುಫ್ಯಾಕ್ಚರ್ ಮಾಡಿದವ್ರಿಗೆ ಎಷ್ಟು ಆ ರಾ ಕಾಟನ್ ಎಷ್ಟು ಕಾಸ್ಟ್, ಎಷ್ಟು ಬಿತ್ತು, ಅವನು ಎಷ್ಟು ಲಾಭ ಇಟ್ಕೊಂಡು ಎಷ್ಟಕ್ಕೆ ಮಾರಬೇಕು ಅನ್ನೋದು ಅವನು ಗೊತ್ತಾಗ್ಬೇಕು. ಅವನು ಗೊತ್ತಾಗ್ಬೇಕು ಅಂದ್ರೆ ಯಾವ್ಯಾವ ಪ್ರೋಸೆಸ್ ಅಲ್ಲಿ ಎಷ್ಟೆಷ್ಟು ಖರ್ಚು ಮಾಡಿದ್ದಾನೆ ಅನ್ನೋದು ಬೇಕಾಗುತ್ತೆ. ಅದಕ್ಕೆ ನಾವು ಪ್ರಾಸೆಸ್ ಕಾಸ್ಟಿಂಗ್ ನಲ್ಲಿ ನಾವು ಒಂದೊಂದು ಪ್ರೋಸೆಸ್ ನಲ್ಲಿ ಎಷ್ಟೆಷ್ಟು ನಮಗೆ ಎಕ್ಸ್ಪೆಂಡಿಚರ್ ಆಗಿದೆ, ಎಷ್ಟೆಷ್ಟು ಖರ್ಚು ಆಗಿದೆ ಅಂತ ಕ್ಯಾಲ್ಕುಲೇಟ್ ಮಾಡೋದನ್ನೇ ಪ್ರಾಸೆಸ್ ಕಾಸ್ಟಿಂಗ್ ಅಂತ ಹೇಳ್ತೀವಿ. ದಿಸ್ ಈಸ್ ಒನ್ ಆಫ್ ದ ಮೆಥಡ್ ಆಫ್ ಕಾಸ್ಟಿಂಗ್ ಅಂತ ಹೇಳ್ತೀವಿ. ಈಗ ಕೆಲವು ಸಮಯದಲ್ಲಿ ಏನಾಗ್ತೀವಿ ಅಂತಂದ್ರೆ, ಒಂದ್ ಪ್ರಾಸೆಸ್ಗೆ 1,000 kg ಮೆಟೀರಿಯಲ್ ಹಾಕ್ತೀವಿ ಅಂತ ಇಟ್ಕೊಳ್ಳಿ. 1,000 kg ಮೆಟೀರಿಯಲ್ ಹಾಕಿದ್ರೆ 1,000 kg ಔಟ್ಪುಟ್ ಬರುತ್ತಾ? ಬರೋದಿಲ್ಲ. ಕೆಲವು ಸಮಯ ಆ ಮಷೀನ್ ಅಲ್ಲಿ ಒಂದಷ್ಟು ವೇಸ್ಟೇಜ್ ಆಗುತ್ತೆ, ಒಂದಷ್ಟು ಎವಾಪರೇಟ್ ಆಗುತ್ತೆ. ಇದನ್ನ ನಾರ್ಮಲ್ ಲಾಸ್ ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ? ನಾರ್ಮಲ್ ಆಗಿ ಆಗುವಂತದ್ದು. ಈಗ ನಮ್ಮ ಮನೆಯಲ್ಲಿ ಹೋಗಿ, ನಾವು ಚಿಕ್ಕ ವಯಸ್ಸಿನಲ್ಲಿ ನಮ್ಮ ಮದರು ಒಂದು ಚಿಕ್ಕ ಡಬ್ಬದಲ್ಲಿ ಒಂದು 5 kg ಗೋಧಿ ಕೊಟ್ರೆ, ಗೋಧಿ ಹೋಗಿ ಫ್ಲೋರ್ ಮಷೀನ್ ಹಾಕ್ಸ್ಕೊಂಡ್ ಬರೋ ಅಂತಂದ್ರೆ, ಹಾಕ್ಸ್ಕೊಂಬಂದ್ರೆ ಇಮಿಡಿಯೇಟ್ ಆಗಿ ಅದು ಬಂದ್ಮೇಲೆ ಓಪನ್ ಮಾಡ್ಬಿಟ್ಟು ಯಾಕೋ ಕಡಿಮೆ ಇದ್ದಂಗಿದೆ ಅಂತ ಹೇಳೋರು. ಅಥವಾ ಅವ್ರಿಗೆ ಗೊತ್ತಿರುತ್ತೆ ಎಷ್ಟು ಬಂದ್ರೆ ಕರೆಕ್ಟ್ ಆಗಿ 5 kg ಬಂದಿರುತ್ತೆ ಅಥವಾ ಒಂದಷ್ಟು ಕಡಿಮೆ ಬಂದಿರುತ್ತೆ. ಪ್ರತಿ ಒಂದು ಪ್ರಾಸೆಸ್ ಅಲ್ಲೂ ಕೂಡ ನೀವು ರಾ ಮೆಟೀರಿಯಲ್ ಹಾಕಿದಾಗ ಒಂದಷ್ಟು ಲಾಸ್ ಆಗೇ ಆಗುತ್ತೆ, ಅದನ್ನ ನಾರ್ಮಲ್ ಲಾಸ್ ಅಂತ ಹೇಳ್ತೀವಿ. ಇನ್ನೂ ಒಂಥರ ಲಾಸ್ ಆಗುತ್ತೆ, ಅದನ್ನ ಅಬ್ನಾರ್ಮಲ್ ಲಾಸ್ ಅಂತ ಹೇಳ್ತೀವಿ. ಈ ಅಬ್ನಾರ್ಮಲ್ ಲಾಸ್ ಹೆಂಗ್ ಬರುತ್ತೆ? ಮಷಿನ್ ಕೆಟ್ಟೋಗಿರುತ್ತೆ ಅಥವಾ ನಮ್ಮ ನೆಗ್ಲಿಜೆನ್ಸಿಯಿಂದ ಆಗಿರುವಂತ ಲಾಸಸ್ ನ ನಾವು ಅಬ್ನಾರ್ಮಲ್ ಲಾಸ್ ಅಂತ ಹೇಳ್ತೀವಿ. ನೋಡಿ, ಅಬ್ನಾರ್ಮಲ್ ಲಾಸ್ ಅನ್ನ ಈಸಿಯಾಗಿ ತಡಿಬಹುದು. ವಿ ಕ್ಯಾನ್ ಕಂಟ್ರೋಲ್ ದ ಅಬ್ನಾರ್ಮಲ್ ಲಾಸ್. ಯಾಕೆ ಅಂದ್ರೆ ನೆಗ್ಲಿಜೆನ್ಸಿ ಇಲ್ಲದ ಹಾಗೆ, ಹೌದಾ, ಅಲರ್ಟ್ ಆಗಿದ್ರೆ ಮಷಿನ್ ಕೆಟ್ಟೋಗದ ಹಾಗೆ, ಹೌದಾ, ಅಥವಾ ನೆಗ್ಲಿಜೆನ್ಸಿಯಿಂದ ನಿದ್ದೆ ಮಾಡದೇ ಇದ್ದಾಗ ನಮ್ಗೆ ಕರೆಂಟ್ ಪೋಲ್ ಆಗೋದಾಗ್ಲಿ ಅಥವಾ ಮಷೀನು ಅನ್ನೆಸೆಸರಿಗೆ ರನ್ ಆಗೋದಾಗ್ಲಿ ಅದರ ಎಕ್ಸ್ಪೆಂಡಿಚರ್ ಅನ್ನ ಅವನ್ನೆಲ್ಲ ಉಳಿಸಬಹುದು ನಾವು, ಅಥವಾ ವೇಸ್ಟೇಜ್ ಆಗೋದನ್ನ ಉಳಿಸಬಹುದು. ಅಂದ್ರೆ ಅಬ್ನಾರ್ಮಲ್ ಲಾಸ್ ಅನ್ನ ಕಂಟ್ರೋಲ್ ಮಾಡಬಹುದು. ಬಟ್ ನಾರ್ಮಲ್ ಲಾಸ್ ಅನ್ನ ಕಂಟ್ರೋಲ್ ಮಾಡಕ್ ಆಗಲ್ಲ. ಯಾಕೆಂದ್ರೆ ನಿಮಗೆ ಪ್ರತಿ ಸಾರಿ 1,000 kg ಮೆಟೀರಿಯಲ್ ಹಾಕಿದ್ರೆ 999 kg ಬರುತ್ತೆ. ಯಾಕೆ ಅಂದ್ರೆ ಆ ಪ್ರಾಸೆಸ್ ಅಲ್ಲಿ ಆ ಪರ್ಟಿಕ್ಯುಲರ್ ಮೆಟೀರಿಯಲ್ ಅಲ್ಲಿ ನಮ್ಗೆ ಅಷ್ಟೇ ಆಗೋದು. ಈಗ ನೀವು ಈ ಗಾಣಿಗೆ ಮಿಷಿನ್ ಅಲ್ಲಿ ಹೋಗಿ, ಓಕೆನಾ, ಆಯಿಲ್ ರಿಫೈನಿಂಗ್ ಹೋಗಿ, ನಾನು ಮೊನ್ನೆ ಕೇಳಿದೆ, ರೀ ನನಗೆ ಪ್ಯೂರ್ ಕಡಲೆಕಾಯಿ ಎಣ್ಣೆ ಬೇಕು, 1 kg ಕಡಲೆಕಾಯಿ ಎಣ್ಣೆಗೆ ಎಷ್ಟು ಕಡಲೆಕಾಯಿ ಬೀಜ ಬೇಕು ಅಂತ ಕೇಳಿದೆ. ಅವನು, ಸರ್,
ಕಡಲೆ ಬೀಜ ಚೆನ್ನಾಗಿ ಒಣಗಿ ಚೆನ್ನಾಗಿದ್ರೆ ಓಕೆನಾ, ನೀವು 3.5-4 kg ತಗೊಂಡ್ರೆ ನಿಮ್ಗೆ 1 kg ಆಯಿಲ್ ಸಿಗುತ್ತೆ ಅಂತ ಹೇಳ್ತಾರೆ. ನೋಡಿ, 1 kg ಕಡಲೆ ಬೀಜ 120-130 ರೂಪಾಯಿ ಇದೆ, 5 kg 600 ರೂಪಾಯಿ ಆಗುತ್ತೆ ಹೆಚ್ಚು ಕಡಿಮೆ. ನಾವು ನಮ್ಗೆ ಹೌದಾ ಸನ್ಫ್ಲವರ್ ಆಯಿಲ್ ಅಂತ ಪ್ಯಾಕೆಟ್ ಅಲ್ಲಿ 120 ರೂಪಾಯಿಗೆಲ್ಲ ಸಿಗುತ್ತೆ ಅಂದ್ರೆ 600 ರೂಪಾಯಿದು ಬರೀ 120 ರೂಪಾಯಿಗೆ ನಾವು ತಗೊಂಡು ಆ ಕಡಲೆಕಾಯಿ ಎಣ್ಣೆನಲ್ಲಿ ಚಪಾತಿನಂತೆ ಪೂರಿನಂತೆ ಸಮೋಸ ಅಂತ ಚೆನ್ನಾಗಿ ದಿನ ಬೆಳಿಗ್ಗೆ ತಿಂತೀವಿ. ಅದು ಯಾವ್ದ್ರಲ್ಲಿ ಮಾಡಿರೋದು ದೇವ್ರಿಗೆ ಗೊತ್ತು. ಹೌದಾ ಸೇ, ಅಂದ್ರೆ ನಾನು ಏನಕ್ಕೆ ಹೇಳಕ್ಕೆ ಹೊರಟಿದ್ದೀನಿ ಅಂತಂದ್ರೆ, 5 kg ಹಾಕಿದ್ರೆ ಎಣ್ಣೆ ಬರೋದು ಎಷ್ಟು? 1 kg. ಕೆಲವು ಸಾರಿ 6 kg ಹಾಕ್ಬೇಕಾಗುತ್ತೆ. ಅದನ್ನ ನಾವು ನಾರ್ಮಲ್ ಲಾಸ್ ಅಂತ ಹೇಳ್ತೀವಿ, ನಾರ್ಮಲ್ ಆಗಿ ಆಗ್ತಕ್ಕಂತ ಲಾಸಸ್. ಇಂತಹ ಒಂದು ನಾರ್ಮಲ್ ಲಾಸು, ಅಬ್ನಾರ್ಮಲ್ ಲಾಸು ಇರ್ತಕ್ಕಂತ ಒಂದು ಪ್ರಾಸೆಸ್ ಅಕೌಂಟ್ ಅಲ್ಲಿ ಯಾವ ರೀತಿ ನಾವು ನಾರ್ಮಲ್ ಲಾಸ್ ಅನ್ನ ಕಂಡುಹಿಡಿಯೋದು, ಅಬ್ನಾರ್ಮಲ್ ಲಾಸ್ ಅನ್ನ ಕಂಡುಹಿಡಿಯೋದು, ಆ ಪ್ರಾಸೆಸ್ ಗೆ ಎಷ್ಟು ಖರ್ಚಾಗಿದೆ ಅಂತ ಕಂಡುಹಿಡಿಯೋದಕ್ಕೆ ಯಾವ ರೀತಿ ಮಾಡಬೇಕು ಅಂತ 2023 ಒಂದು 5 marks ಕ್ವಶನ್ ಇದೆ. ಈ ಕ್ವಶನ್ ನಾನು ಓದ್ಬಿಡ್ತೀನಿ, ನೋಡ್ಕೊಳ್ಳಿ. ಸಿ, ಪ್ರಿಪೇರ್ ಅಬ್ನಾರ್ಮಲ್ ಲಾಸ್ ಅಕೌಂಟ್ ಆಫ್ ಪ್ರಾಸೆಸ್ ಎ ಫ್ರಮ್ ದ ಫಾಲೋಯಿಂಗ್ ಡೀಟೇಲ್ಸ್: ಮೆಟೀರಿಯಲ್, ಲೇಬರ್, ಓವರ್ ಹೆಡ್ಸ್, ಇನ್ಪುಟ್ 20,000 ಯೂನಿಟ್ಸ್, ನಾರ್ಮಲ್ ಲಾಸ್ 10%, ಸೇಲ್ ಆಫ್ ನಾರ್ಮಲ್ ವೇಸ್ಟೇಜ್ ವೇಸ್ಟೇಜ್ ಪರ್ ಯೂನಿಟ್ ಇಸ್ 1 rupees ಅಂಡ್ ಔಟ್ಪುಟ್ ಇಸ್ 17,000 ಯೂನಿಟ್ಸ್ ಅಂತ ಹೇಳ್ತಾರೆ. ಈಗ ನೋಡಿ, ಒಂದ್ ನಿಮಿಷ ಎಲ್ಲರೂ ನೋಡ್ತಾ ಇದ್ದೀರಾ? ನೋಡ್ತಾ ಇದ್ರೆ ಒಳ್ಳೇದು, ನನ್ಗೂ ಒಳ್ಳೇದು, ನಿಮ್ಗೂ ಒಳ್ಳೇದು. ಈಗ ನಾವು ಪ್ರಾಸೆಸ್ ಎ ಅಕೌಂಟ್ ಅಂತ ಮಾಡ್ತೀವಿ. ಪ್ರಾಸೆಸ್ ಎ ಅಕೌಂಟ್, ಈ ಪ್ರಾಸೆಸ್ ಎ ಅಕೌಂಟ್ ಅಲ್ಲಿ ನಮಗೆ ಏನೇನ್ ಕಾಲಮ್ಸ್ ಬರುತ್ತಪ್ಪ ಅಂದ್ರೆ, ಫಸ್ಟ್ ಪರ್ಟಿಕ್ಯುಲರ್ಸ್ ಕಾಲಮ್, ಎರಡನೇದು ಯೂನಿಟ್ಸ್ ಕಾಲಮ್, ಎರಡನೇದು ಟೋಟಲ್ ಕಾಸ್ಟ್ ಕಾಲಮ್. ಇದು ಡೆಬಿಟ್ ಸೈಡ್ ಅಲ್ಲಿ ಆಯ್ತು. ಕ್ರೆಡಿಟ್ ಸೈಡ್ ಅಲ್ಲೂ ಕೂಡ ಪರ್ಟಿಕ್ಯುಲರ್ಸ್, ಯೂನಿಟ್ಸ್ ಮತ್ತೆ ಟೋಟಲ್ ಕಾಸ್ಟ್ ಇಷ್ಟು ಬರುತ್ತೆ. ಏನಪ್ಪ ಈಗ ಟೋಟಲ್ ಕಾಸ್ಟ್ ಎಷ್ಟು, ಯೂನಿಟ್ಸ್ ಎಷ್ಟು ಹಾಕಿದೀವಿ, ಇಷ್ಟನ್ನು ಕ್ಯಾಲ್ಕುಲೇಟ್ ಮಾಡಿ ಏನ್ ಮಾಡಬೇಕು, ಪ್ರಾಸೆಸ್ ಅಕೌಂಟ್ ಅನ್ನ ಪ್ರಿಪೇರ್ ಮಾಡಬೇಕು. ಈಗ ಇದನ್ನ ಯಾವ ರೀತಿ ಮಾಡೋದು, ಈಗ ಪ್ರಾಸೆಸ್ ಎ ಅಕೌಂಟ್ ಸ್ಟಾರ್ಟ್ ಮಾಡಿದೀವಿ ನಾವು. ಎಷ್ಟಪ್ಪ ಇನ್ಪುಟ್ ಎಷ್ಟು ಹಾಕಿದೀವಪ್ಪ ಅಂದ್ರೆ, ಇನ್ಪುಟ್ 20,000 ಯೂನಿಟ್ಸ್ ಹಾಕಿದೀವಿ. ಎಷ್ಟು ಹಾಕಿದೀವಿ? 20,000 ಯೂನಿಟ್ ಹಾಕಿದೀವಿ. ಒಂದ್ ಯೂನಿಟ್ ಗೆ ಎಷ್ಟು ಅಂತಾನೆ ಕೊಟ್ಟಿಲ್ಲ ಇವನು, ಒಂದ್ ಯೂನಿಟ್ ಗೆ ಎಷ್ಟು ಅಂತಾನೆ ಕೊಟ್ಟಿಲ್ಲ. ಎಷ್ಟು ಬುದ್ಧಿವಂತ ಇವನು, ನೋಡಿ ಇನ್ಪುಟ್ ನಾವು 20,000 ಯೂನಿಟ್ ಹಾಕಿದ್ರೆ ಒಂದ್ ಯೂನಿಟ್ ನ ಅಸ್ಯೂಮ್ ಮಾಡ್ಕೊಳ್ಳಿ 10 rupees ಒಂದ್ ಯೂನಿಟ್ ಅಂತ ಅನ್ಕೋಣ. ಎಷ್ಟು? 10 rupees. ನೋಡಿ ಕ್ವಶನ್ ಪೇಪರ್ ಪ್ರಿಪೇರ್ ಮಾಡೋರು 20,000 ಯೂನಿಟ್ ಹಾಕಿದ್ರೆ ಒಂದ್ ಯೂನಿಟ್ ಎಷ್ಟ್ ಆಗುತ್ತೆ ಅಂತ ಕೊಟ್ಟಿರ್ಬೇಕು ತಾನೇ. ನೋಡಿ ಕ್ವಶನ್ ಎಲ್ಲ ಓದಿದ್ರು ಅದು ಸಿಗಲ್ಲ, ಈ ನೆಕ್ಸ್ಟ್ ಪೇಜ್ ಅಲ್ಲಿ ಏನಿದೆ ಅಂದ್ರೆ ಇಲ್ಲ. ಅಲ್ಲಿಗೆ ನಾವು ಅಸ್ಯೂಮ್ ಏನ್ ಮಾಡ್ಕೋಣ, 10 rupees ಅಂತ ಅನ್ಕೋಣ. ಈಗ 20,000 ಇಂಟು 10 ಅಂದ್ರೆ ಎಷ್ಟಾಯ್ತಪ್ಪ ಅಂದ್ರೆ 2 lakh ಆಯ್ತು, ಕರೆಕ್ಟಾ? ಆಮೇಲೆ ಮೆಟೀರಿಯಲ್ಸ್ ಹಾಕಿದೀವಿ, ಮೆಟೀರಿಯಲ್ಸ್ 30,000 ರೂಪಾಯಿ ಹಾಕಿದೀವಿ, ಲೇಬರ್ಗೆ ಅಂತ ಒಂದು 10,000 ರೂಪಾಯಿ ಖರ್ಚಾಗಿದೆ, ಬೇರೆ ಬೇರೆ ಎಕ್ಸ್ಪೆನ್ಸಸ್ ನ ಓವರ್ ಹೆಡ್ಸ್ ಅಂತ ಹೆಚ್ಚಿಗೆ 7,000 ಆಗಿದೆ, ಕರೆಕ್ಟ್ ಏನಪ್ಪ? ಈಗ ಅವನೇನ್ ಹೇಳ್ತಿದ್ದಾನೆ ಅಂದ್ರೆ, ನಾರ್ಮಲ್ ಲಾಸ್ 10% ಅಂದ್ರೆ 20,000 ಯೂನಿಟ್ಸ್ ಏನಾದ್ರೂ ನೀವು ಹಾಕಿದ್ರೆ, 20,000 ಯೂನಿಟ್ಸ್ ಹಾಕಿದ್ರೆ ಅದರಲ್ಲಿ 10% ನಾರ್ಮಲ್ ಆಗಿ ಲಾಸ್ ಆಗುತ್ತೆ, ಪ್ರತಿ ಸಾರಿ ಆಗುತ್ತೆ. ಹಾಗಾದ್ರೆ ನಾವು ಬೈ ನಾರ್ಮಲ್ ಲಾಸ್ 20,000 ಮೇಲೆ 10% ಅಂದ್ರೆ ಎಷ್ಟಾಯ್ತಪ್ಪ, 2,000 ಯೂನಿಟ್ ಆಯ್ತು. ಈ ನಾರ್ಮಲ್ ಲಾಸ್ ಅಥವಾ ವೇಸ್ಟೇಜ್ ಏನಿದೆ ಅದು ಒಂದ್ ಯೂನಿಟ್ ಗೆ 1 rupees ಸೇಲ್ ಆಗುತ್ತೆ. ಅಲ್ಲಿ 2,000 ಇಂಟು 1 rupees ಎಷ್ಟಾಯ್ತು? 2,000 ರೂಪಾಯಿ ಆಯ್ತು. ನೋಡಿ 10,000 ತಗೊಂಡಿರೋ ಒಂದ್ ಯೂನಿಟ್ ವೇಸ್ಟೇಜ್ ನ ಎಷ್ಟಕ್ಕೆ ಮಾಡ್ತಾ ಇದೀವಿ? ಬರೀ 1 rupees ಮಾಡ್ತಾ ಇದ್ವಿ, ಕರೆಕ್ಟಾ? ಈಗ ನಾನು ಹೇಳ್ತೀನಿ, 20,000 ಇನ್ಪುಟ್ ಹಾಕಿದ್ವಿ, ಅದರಲ್ಲಿ 2,000 ನಾರ್ಮಲ್ ಲಾಸ್ ಹೋಯ್ತು, ನಮ್ಗೆ 8,000 ಔಟ್ಪುಟ್ ಬರಬೇಕಾಗಿತ್ತು, 18,000 ಬರಬೇಕಾಗಿತ್ತು. ಬಟ್ ಪ್ರಾಬ್ಲಮ್ ನಲ್ಲಿ ಅವನು ಔಟ್ಪುಟ್ ಬಂದಿರೋದು ಬರೀ 17,000 ಅಂತ ಹೇಳ್ತಾ ಇದ್ದಾನೆ.
ಹೌದಾ? ಈ ಇದ್ರ ಪ್ರಕಾರ 20,000 ಹಾಕಿ 2,000 ನಾರ್ಮಲ್ ಹೋದ್ರೆ 18,000 ಬರಬೇಕು. ಬಟ್ ಔಟ್ಪುಟ್ ನಮ್ಗೆ ಎಷ್ಟು ಬಂದಿದ್ಯಪ್ಪ ಅಂದ್ರೆ ಬರೀ 17,000 ಬಂದಿದೆ. ಹಾಗಾದ್ರೆ ಇನ್ನೊಂದು 1,000 ಯೂನಿಟ್ ಏನಾಯ್ತು ಅಂದ್ರೆ ಅದನ್ನೇ ನಾವು ಏನಂತ ಹೇಳ್ತೀವಿ, ಅಬ್ನಾರ್ಮಲ್ ಲಾಸ್ ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ? ಅಬ್ನಾರ್ಮಲ್ ಲಾಸ್. ಈಗ ಈ ಅಬ್ನಾರ್ಮಲ್ ಲಾಸ್ ವ್ಯಾಲ್ಯೂ ಎಷ್ಟು, ಔಟ್ಪುಟ್ ಎಷ್ಟು, ಇದೆರಡು ಕ್ಯಾಲ್ಕುಲೇಟ್ ಮಾಡಬೇಕು. ಇದೆರಡು ಕ್ಯಾಲ್ಕುಲೇಟ್ ಮಾಡಬೇಕು ಅಂದ್ರೆ ಅಬ್ನಾರ್ಮಲ್ ಲಾಸ್ ಬಂದಾಗ ಹೆಂಗ್ ಕ್ಯಾಲ್ಕುಲೇಟ್ ಮಾಡೋದು ಅಂದ್ರೆ ಫಸ್ಟ್ ಟೋಟಲ್ ಮಾಡ್ಕೊಳ್ಳಿ. ಇದು 20,000, ಇದು 230, 247 ಕರೆಕ್ಟಾ? ಇದರ ಟೋಟಲ್ ಅನ್ನ ಎಕ್ಸಾಕ್ಟ್ ಆಗಿ ಇಲ್ಲೇ ಹಾಕೊಳ್ಳಿ, 247,000. ಈಗ ನಾವು ವ್ಯಾಲ್ಯೂ ಆಫ್ ಅಬ್ನಾರ್ಮಲ್ ಲಾಸ್ ಕ್ಯಾಲ್ಕುಲೇಟ್ ಮಾಡಬೇಕು, ಕರೆಕ್ಟ್ ಏನಪ್ಪ? ಇದಕ್ಕೆ ಒಂದ್ ಚಿಕ್ಕದೊಂದು ಫಾರ್ಮುಲಾ ಇತ್ತು. ಏನದು ಫಾರ್ಮುಲಾ ಅಂದ್ರೆ ನಾರ್ಮಲ್ ಕಾಸ್ಟ್, ನಾರ್ಮಲ್ ಕಾಸ್ಟ್ ಆಫ್ ನಾರ್ಮಲ್ ಔಟ್ಪುಟ್. ಏನಿದು ನಾರ್ಮಲ್ ಕಾಸ್ಟ್ ಆಫ್ ನಾರ್ಮಲ್ ಔಟ್ಪುಟ್ ಡಿವೈಡೆಡ್ ಬೈ ನಾರ್ಮಲ್ ಯೂನಿಟ್ಸ್ ಇಂಟು ಅಬ್ನಾರ್ಮಲ್ ಯೂನಿಟ್ಸ್. ಅಬ್ನಾರ್ಮಲ್ ಲಾಸ್ ಯೂನಿಟ್ಸ್ ನೋಡಿ, ವಾಟ್ ಈಸ್ ದಿಸ್ ನಾರ್ಮಲ್ ಕಾಸ್ಟ್ ಆಫ್ ನಾರ್ಮಲ್ ಯೂನಿಟ್, ನಾರ್ಮಲ್ ಔಟ್ಪುಟ್ ಅಂದ್ರೆ ನಾರ್ಮಲ್ ಆಗಿ ನಮಗೆ 247,000 ರೂಪಾಯಿ ಖರ್ಚಾಗ್ತಾ ಇದೆ. ಇದರಲ್ಲಿ 2,000 ರೂಪಾಯಿ ಏನಾಗ್ತಾ ಇದೆ, ನಾರ್ಮಲ್ ಲಾಸ್ ವ್ಯಾಲ್ಯೂ ಬರ್ತಾ ಇದೆ. 20,000 ಯೂನಿಟ್ಸ್ ಹಾಕಿದ್ವಿ, ಅದರಲ್ಲಿ ನಾರ್ಮಲ್ ಆಗಿ ಎಷ್ಟು ಹೋಗ್ತಾ ಇದೆ, 2,000 ಹೋಗ್ತಾ ಇದೆ. ಈಗ ಅಬ್ನಾರ್ಮಲ್ 1,000 ಯೂನಿಟ್ಸ್ ಗೆ ಎಷ್ಟಾಗುತ್ತೆ? ಈಗ 245,000 ಡಿವೈಡೆಡ್ ಬೈ 18,000 ಇಂಟು 1,000 ಎಷ್ಟು ಬರುತ್ತೋ ಹೇಳಿ. 13,611 ಕರೆಕ್ಟಾ? ಈಗ ನಮಗೆ ಅಬ್ನಾರ್ಮಲ್ ವ್ಯಾಲ್ಯೂ 13,611 ಬಂತು. ಈಗ ಬಂದಿರತಕ್ಕಂಥದ್ದು ಉಳಿದಿರೋದು ಏನಾಗುತ್ತೆ, ಔಟ್ಪುಟ್ ವ್ಯಾಲ್ಯೂ ಆಗುತ್ತೆ. ಎಷ್ಟು ಬರುತ್ತೆ ಅಂದ್ರೆ 9,10,11,12,13,14,16,18,1,300 ಎಷ್ಟಾಗುತ್ತೆ, 89,000 ಸಾರಿ 231,389 ರೂಪಾಯಿ ಬರ್ತದೆ, ಕರೆಕ್ಟ್ ಏನಪ್ಪ? ಹಾಗಾದ್ರೆ ನೀವು 20,000 ಯೂನಿಟ್ಸ್ ಹಾಕಿ 2,000 ಲಾಸ್ ಹೋಗಿ ಅಬ್ನಾರ್ಮಲ್ ಲಾಸ್ 1,000 ಹೋಗಿ ನಿಮಗೆ ಕೈಗೆ ಎಷ್ಟು ಯೂನಿಟ್ಸ್ ಬರ್ತಾ ಇದೆ, ಔಟ್ಪುಟ್ 17,000 ಬರ್ತಾ ಇದೆ, ಕರೆಕ್ಟಾ? ಹಾಗಾದ್ರೆ ಇದೆಷ್ಟಾಯ್ತು, 231,389 ಅಲ್ಲಿಗೆ ಡಿವೈಡೆಡ್ ಬೈ 17,000 ಯೂನಿಟ್ಸ್ ಹಾಕಿದ್ರೆ 13.61 ಅಲ್ಲಿಗೆ ಒಂದ್ ಯೂನಿಟ್ ಗೆ ನಿಮ್ಗೆ ಎಷ್ಟು ಬಿತ್ತು ಖರ್ಚು, 13.61 ರೂಪಾಯಿ. ಎಷ್ಟು ಬಿತ್ತು, 13.61 ರೂಪಾಯಿ. ಈಗ ನಿಮ್ಗೆ ಒಂದು ಒಳ್ಳೆ ಎಕ್ಸಾಂಪಲ್ ಹೇಳ್ತೀವಿ, ಸಕ್ಕತ್ತಾಗಿ ಹೇಳ್ತೀವಿ, ಓಕೆನಾ? ಏನಪ್ಪ ಅದು ಅಂದ್ರೆ, ಸಪೋಸ್ ನಮ್ಮ ಉದಯ್ ಯಶವಂತಪುರ್ ಮಾರ್ಕೆಟ್ ಹೋಗಿ ಒಂದ್ 100 ಕೆಜಿ ಸಕ್ಕರೆ ಮುಂದೆ ತಗೊಂಡ, ಒಂದು ಪ್ರಾವಿಷನ್ ಸ್ಟೋರ್, ಓಕೆನಾ? 100 ಕೆಜಿಸ್ ಶುಗರ್, 1 ಕೆಜಿಗೆ 35 ರೂಪಾಯಿ ಬಿತ್ತು, 3,500 ರೂಪಾಯಿ ಕೊಟ್ಟಿದ, ಓಕೆನಪ್ಪ? ಅಲ್ಲಿ ಆ ಅಂಗಡಿಯಿಂದ ಅವನು ಒಂದು ಆಟೋಗೆ ಹಾಕೋದಕ್ಕೆ ಅಲ್ಲಿ ಒಬ್ಬ ಕೂಲಿಗೆ 50 ರೂಪಾಯಿ ಕೊಟ್ಟ. ಅಲ್ಲಿಂದ ಅವರ ಶಾಪ್ ವರ್ಗೂ ತಗೊಳ್ಳೋದಕ್ಕೆ ಒಂದು 150 ರೂಪಾಯಿ ಟ್ರಾನ್ಸ್ಪೋರ್ಟೇಶನ್ ಖರ್ಚಾಯ್ತು, ಓಕೆನಾ? ಎಲ್ಲ ಎಷ್ಟಾಯ್ತಪ್ಪ ಅಂದ್ರೆ 3,700 ರೂಪಾಯಿ ಆಯ್ತು, ಹೌದಾ? ಈ ಮೂಟೆ ಎತ್ತಬೇಕಾದ್ರೆ ಇಳಿಸ್ಬೇಕಾದ್ರೆ ಲೀಕೇಜ್ ಅಂತ ಅದು ಇದು ಅಂತ ಹೇಳಿ 1 ಕೆಜಿ ಲಾಸ್ ಆಯ್ತು. ಅಲ್ಲಿಗೆ 1 ಕೆಜಿ 35 ರೂಪಾಯಿ ಅಲ್ವೇನಪ್ಪ? ಈ 35 ರೂಪಾಯಿ ಏನ್ ಮಾಡ್ತೇನೆ ಗೊತ್ತಾ, 100 ಕೆಜಿ ತಂದಿರೋದು, ಇರೋದ್ ಎಷ್ಟಪ್ಪ, 99 ಕೆಜಿ ಅಷ್ಟೇ, ಕರೆಕ್ಟಾ? ಈಗ 35 ರೂಪಾಯಿ ಇದ್ರಲ್ಲಿ ಲೆಸ್ ಮಾಡ್ದ, ಏನ್ ಮಾಡ್ದ, 35 ರೂಪಾಯಿ ಲೆಸ್ ಮಾಡ್ದ, ಎಷ್ಟಪ್ಪ ಬಂತು, 5, 3, 6, 6, 5 ಹಂಗೆ ಬರ್ತಾ ಇದ್ದ. ಬೈ ಮಿಸ್ಟೇಕ್ ಏನಾಯ್ತು ಅಂದ್ರೆ ಎತ್ಬೇಕಾದ್ರೆ ಆ ಟ್ರಕ್ದು ಯಾವ್ದೋ ಒಂದು ಮಳೆ ತರದ್ದು ಐರನ್ ತರದ್ದು ತಗಲ್ಬಿಟ್ಟು
ಓಕೆನಾ, ಕೆಳಗಡೆ ನೀರಿತ್ತು, ಒಂದು 3 ಕೆಜಿ ಸಕ್ಕರೆ ವೇಸ್ಟ್ ಆಗುತ್ತೆ. 3 ಕೆಜಿ ಸಕ್ಕರೆ ವೇಸ್ಟ್ ಆಗುತ್ತೆ. 3 ಕೆಜಿ ಅಂದ್ರೆ ಒಟ್ಟು 105 ರೂಪಾಯಿ ವೇಸ್ಟ್ ಆಗುತ್ತೆ. ಕರೆಕ್ಟ್ ಏನಪ್ಪ? ಈಗ 3,560 ರೂಪಾಯಿ ಬಿತ್ತು. ಕರೆಕ್ಟ್ ಏನಪ್ಪ? 3,560 ರೂಪಾಯಿ. ಬಟ್ ಇವನು ಬುಜ್ವಂತ ಏನ್ ಮಾಡ್ತಾನೆ ಗೊತ್ತಾ, ಇವನ್ನೆಲ್ಲ ಮೈನಸ್ ಮಾಡಲ್ಲ. ನಾರ್ಮಲ್ ಲಾಸ್ ಆಗಿರೋದು 3,700 ರೂಪಾಯಿ 35 ಇದಕ್ಕೆ ಆಡ್ ಮಾಡ್ತಾನೆ, 105 ರೂಪಾಯಿ ಇದಕ್ಕೆ ಆಡ್ ಮಾಡ್ತಾನೆ. ಆಡ್ ಮಾಡ್ಬಿಟ್ಟು 3,840 ರೂಪಾಯಿ ನನ್ ಖರ್ಚಾಯ್ತು. ಯಾಕೆಂದ್ರೆ ಅವ್ನಿಗೆ ಏನೇ ಲಾಸ್ ಆದ್ರೂ ಆ ಲಾಸ್ ಅಲ್ಲಿ ಯಾರ ತಲೆ ಮೇಲೆ ಎತ್ತಾಕ್ತಾನೆ? ಕಸ್ಟಮರ್ಸ್ ಮೇಲೆ ಎತ್ತಾಕ್ತಾನೆ. ಹೌದಾ ಇಲ್ವಪ್ಪ? ಈ 3,840 ರೂಪಾಯಿ ಅವನಿಗೆ ಅಸಲಾಯ್ತು. ಇದಕ್ಕೆ ಅವನೇನ್ ಮಾಡ್ತಾನೆ, ಒಂದು 290 ರೂಪಾಯಿ ಪ್ರಾಫಿಟ್, 260 ರೂಪಾಯಿ ಪ್ರಾಫಿಟ್ ಆಗ್ತಾನೆ. ಆಗ್ತದೆ ಅವ್ರಿಗೆ 4,100 ರೂಪಾಯಿ ಬೀಳುತ್ತೆ. ಅಲ್ಲಿಗೆ 1 ಕೆಜಿ ಸಕ್ಕರೆನ ಅವನು ಎಷ್ಟಕ್ಕೆ ಮಾರ್ತಾನೆ? 41 ರೂಪಾಯಿ ಮಾರ್ತಾನೆ. ನೋಡಿ, ಬಂದಿರೋದು 35ಕ್ಕೆ ಇಲ್ಲ ಅಂತ ಹೇಳ್ತಾರಲ್ಲ, ಬಟ್ ಅವನು ಆಗಿರೋ ಎಲ್ಲ ಲಾಸ್ ಅನ್ನು ಸೇರಿಸಿ ಯಾರ ನೆತ್ತಿ ಮೇಲೆ ಜಡದ? ಹೌದಾ? ಅವನು ಕರೆಕ್ಟ್ ಆಗಿ ನೋಡ್ಕೊಂಡಿದ್ರೆ ಈ 105 ರೂಪಾಯಿ ಕೂಡ ಅವನಿಗೆ ಲಾಭ ಆಗೋದು. ನೆಗ್ಲಿಜೆನ್ಸ್ ಇಂದ ಎತ್ಬೇಕಾದ್ರೆ ವೇಸ್ಟ್ ಆಗೋಯ್ತು. ಇದು ಬಿಡಿ, ಎತ್ಬೇಕಾದ್ರೆ ಇಳಿಸ್ಬೇಕಾದ್ರೆ 1 ಕೆಜಿ ಹೋಗೋದು ಓಕೆ, ಅದು ಯಾರು ಏನು ಮಾಡಕ್ಕಾಗಲ್ಲ. ಇದನ್ನ ಏನಾದ್ರೂ ಉಳಿಸಿದ್ರೆ ಅವ್ನು 105 ರೂಪಾಯಿ ಇನ್ನೂ ಲಾಭ ಆಗುದು. ಹೌದಾ? ಎಸ್ ಅದು. ಬಟ್ ಅವ್ನು ಲಾಸ್ ಮಾಡ್ಕೋಬಾರ್ದು ಅಂತ ಹೇಳಿ ಆ ಲಾಸ್ನು ಕೂಡ ಕಸ್ಟಮರ್ ಮೇಲೆ, ಇದನ್ನೇ ನಾವು ಏನಂತ ಹೇಳ್ತೀವಿ, ಫೈಂಡಿಂಗ್ ಆಫ್ ದ ಕಾಸ್ಟ್ ಆಫ್ ಎ ಪ್ರಾಡಕ್ಟ್ ಅಂತ ಹೇಳ್ತೀವಿ. ಫೈಂಡಿಂಗ್ ಎ ಕಾಸ್ಟ್ ಆಫ್ ಎ, ಇದು ಅರ್ಥ ಆಯ್ತಾ? ಇಷ್ಟು ಇದು ಯಾರಿಗೂ ಇಷ್ಟು ಕ್ಲಿಯರ್ ಆಗಿ ತಿಳ್ಕೊಳ್ಳೋದೇ ಇಲ್ಲ. ಪ್ರಾಸೆಸ್ ಕಾಸ್ಟಿಂಗ್ ಅನ್ನ ಏನೋ ಟಕಟಕ ಟಕಟಕ ಮಾಡ್ಬಿಡ್ತಾರೆ. ಇದಿಲ್ ಬರ್ಬೇಕು, ಅದ್ ಬರ್ಬೇಕು, ಏನಕ್ಕೆ ಬರಬೇಕು, ಯಾಕಂಗ್ ಆಗ್ತೀವಿ ಅದನ್ನ ತಿಳ್ಕೊಳ್ಬೇಕು. ಅರ್ಥ ಆಯ್ತಾ? ಓಕೆ.